ಕೊಡಗಿನ ಇತಿಹಾಸದಲ್ಲಿ ಅದೆಷ್ಟೋ ದೇವಾನುದೇವತೆಗಳ ಕಥಾನಕಗಳು ಭೂಗರ್ಭದಲ್ಲಿ ಹುದುಗಿ ಹೋಗಿವೆ. ಗರ್ಭದಲ್ಲಿ ಹುದುಗಿ ಹೋಗಿರುವ ದೇವರುಗಳ ಪತ್ತೆಗಾಗಿ ಇಂದಿಗೂ ಪ್ರಯತ್ನಗಳು ನಡೆಯುತ್ತಾ ಬಂದಿದೆ. ಇದಕ್ಕೆ ಪ್ರತಿಯಾಗಿ ಬೆಳ್ಳುಮಾಡು ಗ್ರಾಮದಲ್ಲಿ ಕೆಂಪು ಕಲ್ಲಿನಿಂದ ನಿರ್ಮಿತವಾದ ತಾಮ್ರದ ಹೊದಿಕೆಯೊಂದಿಗೆ ವಿಶೇಷವಾಗಿ ಕಾಣುವ ಬಲಭಾಗದಲ್ಲಿ ಸೋಮಸೂತ್ರ ಹೊಂದಿರುವ ಶಿವನ ದೇಗುಲವು ಪತ್ತೆಯಾಗಿದೆ. ವಿರಾಜಪೇಟೆ ತಾಲೂಕಿನ ಕಾಕೋಟು ಪರಂಬು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಾದ ಕುಂಜಿಲಗೇರಿ, ಅರಪಟ್ಟು, ಬೆಳ್ಳುಮಾಡು, ಕಡಂಗ ಮರೂರು, ಬೆಪ್ಪುನಾಡು ಖ್ಯಾತಿಯ ಗ್ರಾಮವಾಗಿದ್ದ ಬೆಳ್ಳುಮಾಡು ಗ್ರಾಮದ ಸರ್ವೆ ಸಂಖ್ಯೆ 76/10 ಇಂದಿನ ಬೆಳ್ಳುಮಾಡು ದವಸ ಭಂಡಾರ ಸಹಕಾರ ನಿಯಮಿತ ಕಟ್ಟಡದ ಹಿಂಭಾಗದ ಸ್ಥಳದಲ್ಲಿ ನೆಲೆಕಂಡಿರುವ ಸುಮಾರು 13ನೇ ಶತಮಾನದಲ್ಲಿ ನಾಡು ದೇವನಾಗಿದ್ದ ಶ್ರೀ ಮಾದೇವರಪ್ಪ ದೇವನ ದೇಗುಲ ಅಂತ ಗುರುತಿಸಲಾಗಿದೆ. ದೇಗುಲವು ಕಳ್ಳಕಾಕರ ಪಾಲಾಗಿ ಕಾಡು ಪಾಲಾಗಿ ಪ್ರಕೃತಿಯಲ್ಲಾದ ಬದಲಾವಣೆಯಿಂದಾಗಿ ಇಂದು ದೇಗುಲವು ಶಿಥಿಲಾವಸ್ಥೆಗೆ ಬಂದಿದೆ. ದೇಗುಲವು 2009ರಲ್ಲಿ ಮೊತ್ತಮೊದಲ ಬಾರಿಗೆ ಬೆಳಕಿಗೆ ಬಂದಿತ್ತು. ನಂತರದಲ್ಲಿ ದೇಗುಲಕ್ಕೆ ತೆರಳಲು ದಾರಿ ಇಲ್ಲದ ಕಾರಣ ಅಭ್ಯರ್ಥಿ ಕಾಣದೆ ಯಥಾಸ್ಥಿತಿ ತಲುಪಿತ್ತು. ಗ್ರಾಮದಲ್ಲಿ ಅಭ್ಯರ್ಥಿ ಎಂಬುದು ಇಲ್ಲದಾಗಿತ್ತು. ಸಾವು ನೋವುಗಳು ಸಂಭವಿಸ್ತಾ ಇತ್ತು. ಇದನ್ನು ಮನಗಂಡ ಗ್ರಾಮಸ್ಥರು ಸುಮಾರು 13 ವರ್ಷಗಳ ಹಿಂದೆ, ಅಂದರೆ 2009ರ ಅಕ್ಟೋಬರ್ ತಿಂಗಳಲ್ಲಿ ಗ್ರಾಮದ ಶ್ರೀ ಅಯ್ಯಪ್ಪ ಶಾಸ್ತಾವು ದೇಗುಲದ ಜೀರ್ಣೋದ್ಧಾರ ಮಾಡುವ ಸಲುವಾಗಿ ದೇವಾಲಯದ ಆವರಣದಲ್ಲಿ ಪ್ರಶ್ನಾರ್ಥ ಕಾರ್ಯವೊಂದು ನಡೆಸಲಾಗಿತ್ತು. ಪ್ರಶ್ನಾ ವೇಳೆಯಲ್ಲಿ ಪುರಾತನ ದೇವಾಲಯವೊಂದು ಶಿಥಿಲಾವಸ್ಥೆಯಲ್ಲಿದೆ, ದೇಗುಲವೊಂದ ಪುನರ್ ನಿರ್ಮಾಣ ಮಾಡಿದಲ್ಲಿ ಮಾತ್ರ ಗ್ರಾಮವು ಅಭಿವೃದ್ಧಿ ಹೊಂದುತ್ತೆ ಅಂತ ತಿಳಿದು ಬಂದಿದೆ. ಪ್ರಶ್ನೆ ಮಾಡುವ ವಿಮರ್ಶಕರು ನುಡಿದಂತೆ ದೇಗುಲದ ಕುರುಹುಗಳಿಂದ ಹುಡುಕಿ ತೆರಳಿದ ಸಂದರ್ಭ ದಟ್ಟ ಕಾಡು ಆವರಿಸಿಕೊಂಡು ಕಾಡಿನ ನಟ್ಟ ನಡುವೆ ಭಗ್ನಗೊಂಡ ದೇವಾಲಯ ಪತ್ತೆಯಾಯಿತು ಎಂದು ಮಾತಂಡ ಮನೆತನ ಸದಸ್ಯರು ಮಾಹಿತಿ ನೀಡಿದ್ದಾರೆ. ಮಾತಂಡ ನಟ್ಟಿಸ್ಕೊಳ್ಳಪ್ಪ ಅಂತ ಈಗ ನಮ್ಮ ಇಲ್ಲಿ ಎಲ್ಲ ಸೇರಿರೋ ನಮ್ಮ ಊರಿನವರು ಫ್ಯಾಮಿಲಿಯವರು ಎಲ್ಲ ಇದ್ದಾರೆ. ಇದು ಹಳೆಯ ದೇವಸ್ಥಾನ, ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳ್ಕೊಂಡು ಒಂದು 13 ವರ್ಷದಿಂದನೇ ನಾವು ಇದಕ್ಕೆ ಪ್ರಯತ್ನ ಪಟ್ಟಿವಿ. ಆ ಪ್ರಯತ್ನ ಪಟ್ಟಂಥ ಟೈಮಲ್ಲಿ ತುಂಬ ಅಡಚಣೆಗಳಾಯಿತು ನಮಗೆ. ಮೊದಲನೇದಾಗಿ ಇಲ್ಲಿ ನಮಗೆ ದಾರಿ ಸಿಕ್ಕಿರಲಿಲ್ಲ. ಇಲ್ಲಿ ಹೋಗುವಾಗ ನಮಗೆ ದಾರಿ ಮುಖ್ಯವಾಗಿ ದಾರಿ ಬೇಕಾಗಿತ್ತು, ದಾರಿ ಸಿಕ್ಕಿರಲಿಲ್ಲ. ಅದಾಗೆಯೇ ಪೆಂಡಿಂಗ್ ಆಯಿತು ಆ ಕೆಲಸ ಆಗದೆ. ಅದಾದಮೇಲೆ ನಮಗೆ ಇಲ್ಲಿ ತುಂಬ ತೊಂದರೆಗಳಾಯಿತು. ತೊಂದರೆಗಳಾದಮೇಲೆ ಊರಿನಲ್ಲಿ ಒಂದು ಪ್ರಶ್ನೆ ಮಾಡುವಾಗ ನಮಗೆ ಈ ದೇವಸ್ಥಾನ ಇಂಪ್ರೂವ್ ಆಗಲೇಬೇಕು ಅಂತ ಹೇಳ್ಕೊಂಡು ಪ್ರಶ್ನೆಯಲ್ಲಿ ಬಂದ ಕಾರಣ ನಾವೀಗ ಊರಿನವರೆಲ್ಲ ಸೇರಿಸಿ ಈ ದೇವಸ್ಥಾನದ ಜೀರ್ಣೋದ್ಧಾರಣ ಮಾಡಬೇಕು ಅಂತ ಹೇಳ್ಕೊಂಡು ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದೇ ಪ್ರಕಾರ ಇವತ್ತು ಎಲ್ಲ ಸೇರಿ ಇದರ ಬಗ್ಗೆ ಚರ್ಚೆ ಮಾಡಿ ಇದನ್ನು ನಾವು ಪುನಃ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಂಡು ನಾವು ವಿಮರ್ಶೆ ಮಾಡುವಾಗ ನಮಗೆ ಅದೇ ಈಗ ರೋಡು ಈಗ ತಾತ್ಕಾಲಿಕವಾಗಿ ನಮ್ಮ ಫ್ಯಾಮಿಲಿಯವರು ಒಬ್ಬರು ಪ್ರಕಾಶ್ ಅಂತ ಪ್ರಕಾಶ್ ಮುದ್ದಪ್ಪನವರು ಬಿಟ್ಕೊಟ್ಟಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ನಮಗೆ ಮುಖ್ಯವಾಗಿ ಮುಖ್ಯದ್ವಾರನೇ ಬೇಕು, ಮುಖ್ಯ ದಾರಿನೇ ಬೇಕು, ಅದು ಬಿಡುವ ಕೆಲಸ ಆಗಬೇಕು. ದೇಗುಲದ ಆವರಣವನ್ನು ಶುಚಿಗೊಳಿಸಲು ಮುಂದಾದ ಗ್ರಾಮಸ್ಥರು ದೇಗುಲದ ಮೇಲಿದ್ದ ಮರ, ದಟ್ಟವಾಗಿ ಬೆಳೆದಿದ್ದ ಕಾಡು ಮರಗಳು, ಗಿಡ ಗಂಟೆಗಳಿಂದ ಶ್ರಮದಾನದ ಮೂಲಕ ಕಡಿದು ಶುಚಿಗೊಳಿಸಿದ್ದಾರೆ. ದೇಗುಲದ ಕಾಯಕಲ್ಪಕ್ಕೆ ಮುಂದಾಗಿ ಈ ನಿಟ್ಟಿನಲ್ಲಿ ದೇಗುಲದ ಆವರಣದಲ್ಲಿ ಹೂವಿನ ಪ್ರಶ್ನೆ, ತಾಂಬೂಲ ಪ್ರಶ್ನೆ ಮತ್ತು ಅಷ್ಟಮಂಗಲ ಪ್ರಶ್ನೆ ಅಂತ ವಿವಿಧ ಪ್ರಶ್ನೆಗಳ ವಿಧಿಗಳಿಂದ ಗ್ರಾಮಸ್ಥರು ದೇಗುಲದ ಇತಿಹಾಸ ತಿಳಿಯಲು ಮುಂದಾದರು. ಪ್ರಶ್ನಾರ್ಥಕವಾಗಿ ಉದ್ಭವಿಸಿ ಅನೇಕ ಸಂಗತಿಗಳು ಕುತೂಹಲಕಾರಿ ವಿಷಯಗಳಾಗಿದ್ದವು. ಪ್ರಶ್ನೆಯ ವೇಳೆಯಲ್ಲಿ ಆಗಮಿಕರು ತಿಳಿಸಿದ ರೀತಿಯಲ್ಲಿ ಪಾಳುಬಾವಿಯ ಕುರುಹು ಪತ್ತೆಯಾಗಿದೆ. ಕೆಲವು ಅಡಿಗಳವರೆಗೆ ಅಗೆಯಲು ತಿಳಿಸಿದ್ದಾರೆ. ಆವರಣದ ಪಾಳುಬಿದ್ದ ತೆರೆದ ಬಾವಿಯಲ್ಲಿ ದೊರಕಿರುವ ಶಿವಲಿಂಗದ ಮೇಲ್ಭಾಗ, ಪಂಚಲೋಹದ ಗಣಪತಿ ವಿಗ್ರಹ, ಸಾಲಿಗ್ರಾಮ ಗಂಟೆಯ ಮಣಿಗಳು ಮುಂತಾದ ವಸ್ತುಗಳು ಲಭಿಸಿವೆ. ಅನತಿ ದೂರದಲ್ಲಿ ಲಿಂಗದ ಪಾಣಿಪೀಠವು ದೊರಕಿತ್ತು. ದೇಗುಲದ ಮುಖಮಂಟಪ, ಪ್ರಾಂಗಣ, ಕೆಂಪು ಕಲ್ಲಿನಿಂದ ನಿರ್ಮಿತವಾದ ಬಲಿಪೀಠ ಮುಂತಾದವುಗಳು ಪತ್ತೆಯಾಗಿವೆ. ದೇಗುಲದ ಆವರಣಕ್ಕೆ ಹೊಂದಿಕೊಂಡಿರುವ ಕಾಫಿ ತೋಟದಲ್ಲಿ ಜೋಡಿ ನಾಗದೇವರ ನಾಗಕಲ್ಲು, ದೇಗುಲದ ಗರ್ಭಗುಡಿಗೆ ಅಳವಡಿಸುವ ಕುಂಭ ಕಳಶ ಮುಂತಾದವುಗಳು ಪತ್ತೆಯಾಗಿವೆ. ಬಳ್ಳಿಗಳಿಂದ ಭಗ್ನಗೊಂಡ ದೇಗುಲವು ಹೊರಗಿನ ಪ್ರಪಂಚಕ್ಕೆ ತಿಳಿಯದಾಗಿತ್ತು. ದೇಗುಲಕ್ಕೆ ತೆರಳಲು ಯಾವುದೇ ದಾರಿಗಳು ಇಲ್ಲದಾಗಿರುವುದು ದೇಗುಲದ ಅಭ್ಯರ್ಥಿ ಕುಂಠಿತಗೊಂಡಿತ್ತು. ದೇಗುಲದ ಜೀರ್ಣೋದ್ಧಾರದಿಂದ ಮಾತ್ರ ಗ್ರಾಮದ ಅಭ್ಯರ್ಥಿ ಸಾಧ್ಯವೆಂದು ಜ್ಯೋತಿಷಿ ಪ್ರಶ್ನೆ ವಿಮರ್ಶಕರು ಹೇಳಿರುವಂತೆ ಗ್ರಾಮದಲ್ಲಿ ನೆಲೆಕಂಡ ಮಾತಂಡ ಕುಟುಂಬಸ್ಥರ ಮುಂದಾಳುತ್ತದಲ್ಲಿ 13 ವರ್ಷಗಳು ಕಳೆದು ದೇಗುಲದ ಜೀರ್ಣೋದ್ಧಾರಕ್ಕೆ ಮುಂದಾಗಿದ್ದಾರೆ. ಇದರ ಭಾಗವಾಗಿ ಇತಿಹಾಸ ತಿಳಿಯಲು ಪ್ರಾಚ್ಯವಸ್ತು ಮತ್ತು ಪುರಾತತ್ವ ಇಲಾಖೆ ನಿವೃತ್ತ ಅಧಿಕಾರಿಗಳಾಗಿರುವ ಮೂಲತಃ ಪಾರಾಣೆ ನಿವಾಸಿಯಾಗಿದ್ದು ಪ್ರಸ್ತುತ ಮೈಸೂರಿನಲ್ಲಿ ವಾಸವಿರುವ
ನಾಯಕಂಡ ಪ್ರಕಾಶ್ ಮುತ್ತಣ್ಣ ಅವರಿಂದ ಗ್ರಾಮಸ್ಥರು ಸಂಪರ್ಕಿಸಿದ್ದಾರೆ. ದಿನಾಂಕ 21ರಂದು ದೇಗುಲವಿರುವ ಸ್ಥಳಕ್ಕೆ ಆಗಮಿಸಿ ಶೋಧ ಕಾರ್ಯವೊಂದು ನಡೆಸಿದ್ದಾರೆ. ಶೋಧ ಕಾರ್ಯದ ಬಗ್ಗೆ ನಾಯಕಂಡ ಪ್ರಕಾಶ್ ಮುತ್ತಣ್ಣ, ದೇಗುಲವು ಸುಮಾರು 700ರಿಂದ 800 ವರ್ಷಗಳ ಇತಿಹಾಸ ಹೊಂದಿರಬಹುದು ಎಂದು ಊಹಿಸಬಹುದು. ಗರ್ಭದೊಳಗೆ ಶಿವಲಿಂಗ ಪೀಠ ಮತ್ತು ರುದ್ರಭಾಗವು ದೊರೆತಿರುವುದರಿಂದ ಈಶ್ವರ ದೇವಾಲಯವೆಂದು ಗುರುತಿಸಲಾಗಿದೆ. ದೇಗುಲದ ಗರ್ಭಗುಡಿಯ ಪ್ರವೇಶ ದ್ವಾರದ ಮೆಟ್ಟಿಲುಗಳಿಂದ ಸೋಫಾನ ವ್ಯಾಳ ಅಂದರೆ ಸಿಂಹ ಮತ್ತು ಮೊಸಳೆ ಪ್ರಾಣಿ ಮುಖಗಳಿಂದ ಬಿಂಬಿಸಿ ಪೌರಾಣಿಕ ಹಿನ್ನೆಲೆಯನ್ನು ಆಧರಿಸಿ ಕಟ್ಟಲಾಗಿದೆ. ಅಡಿಪಾಯದ ವಿನ್ಯಾಸದಲ್ಲಿ ಜಲದಿ ತ್ರಿಪಿಟ ಕುಮುದ ಕಂಠ ಮತ್ತು ಪಟ್ಟಿಕ ಭಿತ್ತಿ ಅವಲಂಬಿಸಿಕೊಂಡು ಅಡಿಪಾಯ ನಿರ್ಮಾಣಗೊಂಡಿದೆ. ಗರ್ಭಗುಡಿಯ ಮೇಲ್ಛಾವಣಿ ಮರ ಮತ್ತು ಹಿತ್ತಾಳೆ ಹಾಳೆಯಿಂದ ನಿರ್ಮಾಣಗೊಂಡಿದೆ. ಎಲ್ಲ ಶಿವನ ದೇಗುಲದಲ್ಲಿ ನಾವು ತೀರ್ಥ ತೆರಳುವ ಕೊಂಡಿ ಎಡಭಾಗದಲ್ಲಿರುತ್ತದೆ. ಆದರೆ ವಿಚಿತ್ರವಾಗಿರುವುದು, ಪ್ರಸ್ತುತ ದೇಗುಲದ ಗರ್ಭಗುಡಿಯ ತೀರ್ಥ ಹರಿಯುವ ಕೊಂಡಿ ಅಥವಾ ಕೈ ಸೋಮಸೂತ್ರವು ಬಲಭಾಗದಲ್ಲಿ ನಿರ್ಮಾಣಗೊಂಡಿದೆ. ಇದು ಕುತೂಹಲಕಾರಿ ಸಂಗತಿಯಾಗಿದೆ. ದೇಗುಲವು ಸಂಪೂರ್ಣವಾಗಿ ಸುಣ್ಣ ಮತ್ತು ಮರಳು ಹಾಗೂ ಕೆಂಪು ಕಲ್ಲು ಈ ಹಿಂದೆ ಬಳಸಲಾಗ್ತಾ ಇದೆ. ಮಣ್ಣಿನಿಂದ ನಿರ್ಮಿತವಾದ ಹಂಚುಗಳನ್ನು ಬಳಕೆ ಮಾಡಲಾಗಿದೆ. ಪ್ರಸ್ತುತ ದೇಗುಲದ ಇನ್ನಷ್ಟು ಅನ್ವೇಷಣೆ ಮಾಡಿದಲ್ಲಿ ಇತಿಹಾಸ ತಿಳಿಯಲು ಸಾಧ್ಯವಾಗುತ್ತೆ. ಗ್ರಾಮಸ್ಥರು ಸಹಕಾರ ನೀಡಿದಲ್ಲಿ ಆದಷ್ಟು ಬೇಗ ವರದಿಯನ್ನು ಸಿದ್ಧಪಡಿಸಿ ನೀಡಬಹುದು. ಅದು ಮುಂದೆ ಪೂಜಾ ಕಾರ್ಯಕ್ಕೆ ಅಥವಾ ಪುರಾತನ ಮಂದಿರ ಪುರಾತತ್ವ ವಸ್ತುವಿನ ರೂಪದಲ್ಲಿ ಸ್ಥಿತ ಮಾಡಬಹುದಾಗಿದೆ ಎಂದರು. ವಿಶೇಷ ವರದಿ ಕಿಶೋರ್ ಕುಮಾರ್ ಶೆಟ್ಟಿ. ಇದು ಈಗ ನೋಡ್ತಿದ್ದೀರಾ, ಇದೇ ಸ್ಟೆಪ್ಸ್ ಮೆಟ್ಲು, ಮೆಟ್ಲಲ್ಲಿ ಬ್ಯಾಲಸ್ಟೈಡ್ ವ್ಯಾಳ ಅನ್ನೋ ಫೀಚರ್ನ ತೋರಿಸಿದ್ದಾರೆ. ಸೊ ಇದು ಸೋಫಾನ ಅಂತಾರೆ, ಬ್ಯಾಲಸ್ಟೈಡ್ ಇಂಗ್ಲೀಷಲ್ಲಿ ಸೋಫಾನ ಅಂತ ನಮ್ಮ ಸಾಂಸ್ಕೃತ ಇದರ ಟರ್ಮಿನಾಲಜಿಯಲ್ಲಿ. ಈ ಇದು ಇದು ವ್ಯಾಳ ಆ್ಯಕ್ಚುಲಿ ಲಯನ್ ಸಿಂಹ ಮತ್ತು ಕ್ರೊಕೊಡೈಲ್ ಸಿಂಹ ಮತ್ತು ಮೊಸಳೆ ಎರಡರದ್ದು ಫೀಚರ್ನ ತೋರಿಸಿರೋದ್ರಿಂದ ದಿಸ್ ಈಸ್ ಕಾಲ್ಡ್ ವ್ಯಾಳ. ಇಟ್ಸ್ ಎ ಮಿಥಿಕಲ್ ಅನಿಮಲ್ ಮೈಥಾಲಜಿಯಲ್ಲಿ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಟೆಂಪಲ್ಲಿಗೆ ಗರ್ಭಗೃಹಕ್ಕೆ ಹೋಗುವಾಗ, ಮೇಯ್ನ್ ಟೆಂಪಲ್ಗೆ ಹೋಗುವಾಗ ಈ ಥರ ಫೀಚರ್ಲಿ ತೋರಿಸುವಂಥ ಒಂದು ಸ್ಟೆಪ್ಸ್ಗಳು ಅಂದರೆ ಮೆಟಲ್ಗಳನ್ನು. ಇದು ಗರ್ಭಗೃಹ, ಇದು ಮೇಲಿನ ರೂಫ್ ನೋಡಿ ಕೆಳಗೆ ಬಿದ್ದಿದೆ. ಈ ಗ್ರಾಮಸ್ಥರು ಹೇಳ್ತಾರೆ ಒಂದು ಮರ ಇತ್ತು, ಮರ ಬಿದ್ದಮೇಲೆ ಅದ್ರ ಮೇಲೆ ಬಿದ್ದಮೇಲೆ ಅದು ಕೊಲ್ಯಾಕ್ಸ್ ಆಗಿದೆ ಅಂತ. ಇದೇ ಸ್ಟೆಪ್ಸು, ದಿಸ್ ಈಸ್ ಕಾಲ್ಡ್ ಆ್ಯಕ್ಚುಲಿ ಬ್ಯಾಲಸ್ಟೆಡ್ ಸೋಫಾನ, ಬ್ಯಾಲಸ್ಟೆಡ್ ವಿತ್ ಫ್ಲೈಟ್ ಆಫ್ ಸ್ಟೆಪ್ಸ್ ಇರುತ್ತೆ. ಮುಂದಕ್ಕೆ ಹೋದರೆ ಅಲ್ಲಿ ಗರ್ಭಗೃಹ, ಅದರ ಒಳಗೆ ಶಿವಲಿಂಗ ಯೂನಿಪೀಠ ರುದ್ರಭಾಗ ಅದು ಇತ್ತು, ಅದನ್ನು ಇವಾಗ ಹೊರಗೆ ಬಂದಿದೆ, ಅದು ಹೊರಗಿದೆ. ಸೊ ಇದು ನೋಡಿ ಇವಾಗ ಇದರಲ್ಲಿ ಇಲ್ಲಿ ನೀವು ಫ್ಲಿಂತ್ ಅಂತಾರಲ್ಲ ನೀವು, ಇವಾಗ ಇದು ಆದಿಸ್ಥಾನ ಟೋಟಲ್, ಇಲ್ಲಿ ಜಗತಿ ತ್ರಿಪಟ್ಟ ಕುಮುದ, ಇದು 1, 2, 3 ದಿಸ್ ಈಸ್ ಕಾಲ್ಡ್ ತ್ರಿಪಟ್ಟ ಕುಮುದ. ಇದರಲ್ಲಿ ವೃತ್ತ ಕುಮುದ ಬರುತ್ತೆ, ರೌಂಡ್ ಆಗಿರುತ್ತೆ ವೃತ್ತ ಕುಮುದ. ತ್ರಿಪಟ ಕುಮುದ ಕಂಠ, ಇದು ಪಟ್ಟಿಕ, ಪುನಃ ಕಂಠ, ಪುನಃ ಪಟ್ಟಿಕ. ಇಲ್ಲಿ ನೋಡಿ ಇದು ಭಿತ್ತಿ ಅಂದರೆ ವಾಲ್ ಆಫ್ ದ ಟೆಂಪಲ್, ಇದ್ರ ಮೇಲೆ ರೂಫ್, ಇದೆಲ್ಲ ಇದೆ. ಇಟ್ಸ್ ಎ ಒನ್ ಆಫ್ ದಿ ಫೈನೆಸ್ಟ್ ಅಂಡ್ ಬೆಸ್ಟ್ ಟೆಂಪಲ್. ಒಂದು 700 ಇಯರ್ಸ್ ಅಲ್ಲ ಜಾಸ್ತಿನೇ ಆಗ್ಬೋದು. ಇದನ್ನು ಇವಾಗ ಎಕ್ಸ್ಕವೇಟ್ ಮಾಡಬೇಕು ನಾವು, ಸೈಡಿಂದ ಎಲ್ಲ ಬಿಡಿಸಿ ಮಣ್ಣನ್ನು ತೆಗೆದು. ಇನ್ನು ಏನಾದರೂ ಅವಶೇಷಗಳು ಸಿಗುತ್ತಾ, ಸಿಗರುವ ಸಿಕ್ಕಿದ್ರೆ ಭಾಳ ಒಳ್ಳೆಯದು, ಸಿಗೋ ಚಾನ್ಸಸ್ಸು ಇದೆ. ಈಗ ಫ್ಲೈಟ್ ಆಫ್ ಸ್ಟೆಪ್ಸ್ ಇದೆ ನೋಡಿ, ಇದನ್ನು ಕ್ಲಿಯರ್ ಮಾಡಬೇಕು. ಇದರಲ್ಲಿ ಕನ್ಸರ್ವೇಷನ್ ಮಾಡಬೇಕು, ಕನ್ಸರ್ವೇಷನ್ ಮಾಡಿದ್ರೆ ಇದಕ್ಕೆ ಒಳ್ಳೆ ಒಂದು ಫೀಚರ್ ಬರುತ್ತೆ. ಜೊತೆಗೆ ಇದನ್ನು ಮಾನ್ಯುಮೆಂಟ್ ಆಗಿ ಕನ್ವರ್ಟ್ ಮಾಡ್ಕೋಬೋದು, ಮಾನ್ಯುಮೆಂಟ್ ಆಗಿ ಇಟ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಇದನ್ನು ಜೀರ್ಣೋದ್ಧಾರ ಮಾಡಿ, ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇದನ್ನ ಪುನಃ ಪೂಜೆಗೂ ಬಳಸ್ಕೋಬೋದು. ಆ ಥರ ವ್ಯವಸ್ಥೆ ಇದೆ, ಮಾಡಿದೆ ಆಗಿದೆ. ಅದರಿಂದ ಗ್ರಾಮಸ್ಥರು ನನ್ನ ಕರೆದ್ರಿಂದ ಇದನ್ನು ಇವತ್ತು ಇನ್ಸ್ಪೆಕ್ಷನ್ ಮಾಡಿ ನಾನು ಒಂದು ಒಳ್ಳೆ ರಿಪೋರ್ಟ್ ಸಬ್ಮಿಟ್ ಮಾಡಬೇಕು ಅನ್ನೋ ಆಸೆನೂ ನನಗಿದೆ. ಇಲ್ಲಿ ನಿಮಗೆ ಕಾಣ್ತಾ ಇರೋದೆಲ್ಲ ಮೇಲ್ಗಡೆಯಿಂದ ಬಿದ್ದಂಥ ಕಲ್ಲುಗಳು ನೋಡಿ, ಇದೆಲ್ಲ ಲ್ಯಾಟ್ರೈಟಿಕ್ ಸ್ಟೋನು, ಇದೆಲ್ಲ ಬಿದ್ದಿರೋದು ಮೇಲ್ಗಡೆಯಿಂದ ಹಾಗೆ ಬಿದ್ದಿದೆ. ಇದನ್ನೆಲ್ಲ ನೋಡಿದ್ರೆ ಭಾಳ ಇದಿದೆ. ಅದ್ರ ಜೊತೆಗೆ ನೋಡಿ ಇವಾಗ ಬೈಂಡಿಂಗ್ ಮೆಟೀರಿಯಲ್, ಬೈಂಡಿಂಗ್ ಇದಕ್ಕೆ ಈ ಕಲ್ಲುಗಳನ್ನ ಜೋಡಿಸೋದಕ್ಕೆ ಏನು, ಈಗ ಸಿಮೆಂಟ್ ಯೂಸ್ ಮಾಡ್ತಾರೆ, ಆಗಿಂತ ಕಾಲದಲ್ಲಿ ಸುಣ್ಣ ಗಾರೆ ಯೂಸ್ ಮಾಡ್ತಿದ್ರು. ಎವಿಡೆನ್ಸ್ ಆರ್ ದೇರ್ ನೋಡಿ, ಇದು ಸುಣ್ಣದ ಗಾರೆ.